ನನಗೆ ಈ ಪತ್ನಿ ಪುತ್ರರಾಗಲಿ ಧನಧಾನ್ಯಗಳಲ್ಲಾಗಲಿ ಲಾಲಸ್ಯ ಇಲ್ಲ. ಪತಿ ಪುತ್ರರು ಪಡೆಯಬೇಕೆಂಬ ಕಾಮನೆಯೂ ಇಲ್ಲ. ಆತ್ಮ ಸಾಕ್ಷಾತ್ಕಾರವನ್ನು ಪಡೆದು ಪೂರ್ಣ ಕಾಮನಾದ ನಾನು ಕೃತಕೃತನಾಗಿದ್ದೇನೆ. ನನ್ನನ್ನು ಬಯಸಿ ನೀನು ದೊಡ್ಡ ತಪ್ಪನ್ನೇ ಮಾಡಿದೆ. ಇಂದ್ರನೋ ಚಂದ್ರನನ್ನೋ ವರಿಸಬೇಕಿತ್ತು. ಸ್ವಾಮಿ, ನೀವು ಹೇಳುವುದು ಸರಿಯಾಗಿದೆ. ಪರಬ್ರಹ್ಮನಾದ ನಿನಗೆ ನಾನು ಖಂಡಿತವಾಗಿಯೂ ಸಮಾನಳಲ್ಲ. ಬ್ರಹ್ಮರುದ್ರಾದಿ ದೇವತೆಗಳಿಂದ ಸ್ತುತಿಸಲ್ಪಡುವ ನೀನೆಲ್ಲಿ ಕ್ಷಣಿಕ ಫಲಾಪೇಕ್ಷಿಗಳಾದ ಮೂಢರಿಂದ ವಂದಿಸಲ್ಪಡುವ ನಾನೆಲ್ಲಿ ಜಗತ್ತಿನ ಜೀವಿಯ ವಾಂಛನೀಯವಾದ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲ ರೂಪದಲ್ಲಿ ನೀನೇ ಪ್ರಕಟನಾಗಿರುವೆ. ಶ್ರೀಹರಿ, ನೀನು ಲೋಕದ ಅಂತರ್ಯಾಮಿ. ಎಂದೆಂದಿಗೂ ನೀನೇ ನನ್ನ ಸ್ವಾಮಿ. ಕ್ಷಣವೂ ನಿನ್ನನ್ನು ಬಿಟ್ಟು ಅಗಲಿರಲಾರೆನು. ನಮ್ಮದು ಅಂತ್ಯವಿಲ್ಲದ ಪ್ರೇಮಾನುಭವ. ನಮ್ಮ ಸಂಬಂಧವು ಅವಿನಾಭಾವ. ನಿನ್ನನ್ನು ಬಿಟ್ಟು ಅನ್ಯರೊಟ್ಟಿಗೆ ಎಂಬ ಮಾತು ಕೇಳಿ ನಾನು ಬದುಕಲಾರೆ. ಪ್ರಿಯೆ, ನನಗೂ ಗೊತ್ತು ನಿನ್ನ ಇಂತಹ ಮಾತುಗಳು ಕೇಳಬೇಕೆಂದು ನಾನು ಪರಿಹಾಸ್ಯ ಮಾಡಿದೆ. ನೀನು ನನ್ನಿಂದ ಬಯಸುವುದೆಲ್ಲ ಸದಾ ಸರ್ವದ ಸಿದ್ಧವಾದ ನನ್ನಲ್ಲಿ ಮಾಡಿದ ಅಭಿಲಾಷೆಗಳು. ಸಾಂಸಾರಿಕ ಕಾಮಗಳಂತೆ ಬಂಧನಕ್ಕೆ ಕಾರಣವಾಗುವುದಿಲ್ಲ. ಏಕಾಂತ ಭಕ್ತೆಯಾದ ನೀನು ನನ್ನನ್ನು ಬಿಟ್ಟು ಇತರ ಕಾಮನೆಗಳು ಇಲ್ಲ. ನಮ್ಮಿಬ್ಬರದು ನಶ್ವರವಾದ ದೇಹ ಸಂಬಂಧವಲ್ಲ, ಅಲೌಕಿಕವಾದ ಆನಂದಮಯ ಪ್ರೇಮ ಸಂಬಂಧ. ನವರಸಗಳಲ್ಲಿ ಉತ್ತಮವು ಸಂತೋಷದಾಯಕವು. ನವರಸಗಳಲ್ಲಿ ಉತ್ತಮವು ಸಂತೋಷದಾಯಕವು. ಅಹಂಕಾರನಾಶಕವು ದಿವ್ಯ ಪ್ರೇಮ ಪ್ರದಾಯಕವು. ಅಹಂಕಾರನಾಶಕವು ದಿವ್ಯ ಪ್ರೇಮ ಪ್ರದಾಯಕವು. ಪ್ರೇಮ ಮೂಲದ ಸೌಂದರ್ಯ, ದಿವ್ಯ ದಂಪತಿಗಳ ಶೃಂಗಾರ. ಪ್ರೇಮ ಮೂಲದ ಸೌಂದರ್ಯ, ದಿವ್ಯ ದಂಪತಿಗಳ ಶೃಂಗಾರ. ಶ್ರೀ ಪರಂಧಾಮದಲ್ಲಿ ದಿವ್ಯ ದಂಪತಿಗಳ ಶೃಂಗಾರ ಶೃಂಗಾರ ಶೃಂಗಾರ.